ಶ್ರೀ ಗುರುಭ್ಯೋ ನಮಃ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಃ ಕ್ಷಮಿ. ನಿಮಗೆ ಗೊತ್ತಾ, ಮುಂಜಾನೆ ಗೆದ್ದ ಕೂಡಲೇ ನಾವೊಂದು ಶ್ಲೋಕ ಹೇಳ್ತೇವೆ. ಅದನ್ನು ಬರೆದ ಕವಿ ಯಾರು ಅಂತ ಗೊತ್ತಿಲ್ಲ. ಹೆಸರು ಬಯಸದ ಆ ಕವಿ ಈ ನೆಲದ ಕುರಿತಾಗಿ ಅದಂತಹ ಭಕ್ತಿ ಶ್ರದ್ಧೆ ತುಂಬಿದ್ದಾನೆ. ಆ ಶ್ಲೋಕ ನಿಮಗೂ ಗೊತ್ತಿರಬಹುದು. ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ಸಂ. ಎಂತಹ ಭಾವಪೂರ್ಣವಾದ ಶ್ಲೋಕವಿದು. ಕವಿ ಹೇಳ್ತಾನೆ, ಹೇ ದೇವಿ, ಸಾಗರವೇ ನಿನ್ನ ಸೆರಗು, ಪರ್ವತಗಳೇ ನಿನ್ನ ಸ್ತನಗಳು, ಹೇ ವಿಷ್ಣು ಪತ್ನಿ ನಿನಗೆ ಕೊಡಮಡುವೆ, ಪಾದಸ್ಪರ್ಶದ ಘಾತಕ್ಕೆ ನನ್ನನ್ನು ಕ್ಷಮಿಸು. ಎಂತಹ ಸುಂದರವಾದ ಭಾವನೆ. ಈ ಶ್ಲೋಕದ ಹೋಲಿಕೆಯನ್ನು ಗಮನಿಸಿದ್ರ? ಕವಿ ಹೇಳ್ತಾನೆ, ಅಮ್ಮ ಸಾಗರವೇ ನಿನ್ನ ವಸ್ತ್ರ. ಎಷ್ಟು ಚೆನ್ನಾಗಿದ್ಯಲ್ಲ. ಭೂಮಿಯ ಮೇಲೆ ಮುಕ್ಕಾಲ್ ಭಾಗ ನೀರು, ನಮ್ಮ ಮೇಲೆ ಮುಕ್ಕಾಲ್ ಭಾಗ ಬಟ್ಟೆ. ನಾವು ಹೇಗೆ ನಮ್ಮ ದೇಹದಲ್ಲಿ ಬಹುಭಾಗವನ್ನು ಬಟ್ಟೆಯಿಂದ ಆವರಿಸಿಕೊಂಡಿದ್ದೇವೆಯೋ ಹಾಗೆಯೇ ಈ ಭೂಮಿಯನ್ನು ನಮ್ಮ ತಾಯಿ ಎಂದು ಭಾವಿಸುವುದಾದರೆ ಲಕ್ಷ ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಇರತಕ್ಕಂತಹ ಇಷ್ಟು ದೊಡ್ಡ ತಾಯಿ ದೇಹದ ಮುಕ್ಕಾಲು ಭಾಗ ಮುಚ್ಚುವುದಾದರೂ ಎಷ್ಟು ದೊಡ್ಡ ಸೀರೆ ಬೇಕು? ಎಲ್ಲಿಂದ ತರೋದು? ಕವಿ ಹೇಳ್ತಾನೆ, ಅಮ್ಮ ಯೋಚನೆ ಮಾಡಬೇಡ. ಈ ಭೂಮಿಯ ಮೇಲೆ ಮುಕ್ಕಾಲು ಭಾಗ ನೀರಿನಿಂದ ಆವರಿಸಿದೆಯಲ್ಲ, ಅದೇ ನಿನ್ನ ಸೆರಗು. ನೀನು ತಾಯಿ, ನಾನು ಮಗು. ಅಂದ ಮೇಲೆ ನಿನ್ನ ಮಗುವಾದ ನನಗೆ ನಿನ್ನ ಎದೆ ಹಾಲು ಬೇಕಲ್ಲಮ್ಮ. ಅದನ್ನು ಕೊಡುವಂತಹ ನಿನ್ನ ಸ್ತನ ಯಾವುದು? ಕವಿ ಮಗುವಾದ ಅವನಿಗೆ ತಾಯಿಯ ಸ್ತನ ಕಾಣಿಸಿತು. ಪರ್ವತಸ್ತನ ಮಂಡಲ ಎಲ್ಲಾ ಪರ್ವತಗಳು, ಮಹೇಂದ್ರ, ಮಲಯ್ಯ, ಸಖ್ಯ, ವಿಂಧ್ಯ, ರೈವಚಕ, ಅರಾವಳಿ, ಹಿಮಾಲಯಾದಿ ಪರ್ವತಗಳೆಲ್ಲವೂ ನಿನ್ನ ಸ್ತನ ಮಂಡಲಗಳು. ಅದರಿಂದ ಉಕ್ಕಿ ಹರಿದು ಬರುವ ನದಿಗಳು ಗಂಗಾ, ಯಮುನಾ, ಸಿಂಧು, ತಪತಿ, ತಾಮ್ರ, ಹರಿಣಿ ಇವೆಲ್ಲ ನಿನ್ನ ಎದೆ ಹಾಲು ಕಣಮ್ಮ. ಅದರಿಂದ ನಾನು ಪೋಷಿತನಾಗಿದ್ದೇನೆ. ನೀನು ಯಾರು? ವಿಷ್ಣು ಪತ್ನಿ ನಮಸ್ತುಭ್ಯಂ, ಭಗವತಿ ಜಗನ್ಮಾತೆ ನಿನಗೆ ಪೊಡಮಡುವೆ. ಪಾದಸ್ಪರ್ಶಂ ಕ್ಷಮಸ್ವಾಮಿ, ಓಡಾಡುವಾಗ ನನ್ನನ್ನು ತುಳಿತೀನಲ್ಲಮ್ಮ. ಈ ಪಾದಸ್ಪರ್ಶದ ಪಾಪಕ್ಕೆ ನನ್ನನ್ನು ಕ್ಷಮಿಸು, ಧನ್ಯವಾದ.